ನಮಸ್ಕಾರ. ಕೋವಿಡ್ಡಿಂದನೋ ಅಥವಾ ಇನ್ಯಾವುದೋ ಕಾರಣದಿಂದನೋ ಜ್ವರ ಬಂದು ಬಿಟ್ಟವರಿಗೆ ತುಂಬ ಜನರಿಗೆ ಕಫ ಮತ್ತು ಕೆಮ್ಮಿನ ಸಮಸ್ಯೆ ಆಗ್ತಾಯಿದೆ. ವಿಶೇಷವಾಗಿ ಕಫ ಹೊರಗಡೆ ಬರೋದಿಲ್ಲ ಅನ್ನೋದು ತುಂಬ ಜನರ ಕಂಪ್ಲೇಂಟ್. ಅದಕ್ಕೆ ನಾನಿವತ್ತು ನನ್ನ ಪೇಷಂಟ್ಸಿಗೆ ತುಂಬ ಅನುಕೂಲ ಮಾಡಿಕೊಟ್ಟಿರುವಂಥ ಔಷಧಗಳನ್ನು ತಯಾರು ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ತೇನೆ. ಆ ಔಷಧಗಳನ್ನು ತಯಾರು ಮಾಡೋದು ತುಂಬ ಕಷ್ಟ ಆಗುತ್ತೆ ನಿಮಗೆ. ಹಾಗಾಗಿ ಸುಲಭವಾಗಿ ಮನೆಯಲ್ಲಿ ಸುಮಾರು ಆ ಔಷಧಗಳ ರೀತಿಯಲ್ಲಿ ಕೆಲಸ ಮಾಡುವಂಥ ಅಥವಾ ಆ ಔಷಧಗಳಲ್ಲಿ ನಾನು ಬಳಕೆ ಮಾಡಿರುವಂಥ ಮೇನ್ ಇಂಗ್ರೀಡಿಯೆಂಟ್ಸ್ ಇರುವಂಥ ಮನೆಮದ್ದನ್ನು ನಾನು ಹೇಳ್ತೇನೆ. ಇದರಲ್ಲಿ ಮೊದಲನೆಯ ಮನೆಮದ್ದನ್ನು ಎಲ್ಲರಿಗೂ ಮಾಡ್ಕೊಳ್ಳಿಕ್ಕಾಗಲಿಕ್ಕಿಲ್ಲ, ವಿಶೇಷವಾಗಿ ಹಳ್ಳಿಯಲ್ಲಿ ಇರೋರು ಮಾಡ್ಕೊಳ್ಳಿಕ್ಕಾಗ್ಬೋದು. ಎರಡನೇ ಮನೆಮದ್ದನ್ನು ಎಲ್ಲರೂ ಮಾಡ್ಕೊಳ್ಳಿಕ್ಕಾಗತ್ತೆ. ಒಂದು ವೇಳೆ ಮೊದಲನೇದು ಮಾಡ್ಕೊಳ್ಳಿಕ್ಕಾಗಲಿಲ್ಲ ಅಂದರೆ ಎರಡನೇದನ್ನು ಮಾಡ್ಕೊಳ್ಬೋದು. ಮೊದಲನೇದು ಆಡುಮುಟ್ಟದ ಸೊಪ್ಪು ಅಥವಾ ಆಡುಸೋಗೆ ಸೊಪ್ಪು ಅಂತ ಹೇಳ್ತಾರೆ. ಈ ಮಲೆನಾಡ ಕಡೆಯಲ್ಲಿ ಅದಕ್ಕೆ ಬೇಲಿ ಸಾಲು ಸೊಪ್ಪು ಅಂತಾರೆ. ಅಂದರೆ ಬೇಲಿಗಳಿಗೆ ಸಾಲಾಗಿ ಹಾಕ್ತಾರೆ, ಅದು ಚೆನ್ನಾಗಿ ಬೆಳ್ಕೊಳ್ಳುತ್ತೆ ಬೇಲಿಯಲ್ಲಿ. ಮತ್ತು ದನಗಳು ತಿನ್ನದೇ ಇರೋದರಿಂದ, ಯಾವ ರೀತಿಯ ಪ್ರಾಣಿಗಳು ತಿನ್ನದೇ ಇರೋದರಿಂದ ಅದನ್ನು ಎಲ್ಲ ಬೇಕಾದರೂ ಬೇಲಿಗಳಿಗೆ ಹಾಕ್ಕೊಳ್ಬೋದು. ಹಾಗಾಗಿ ಅದನ್ನು ಹಾಕಿರ್ತಾರೆ, ಅದಕ್ಕೆ ಬೇಲಿ ಸಾಲು ಸೊಪ್ಪು ಅಂತ ಹೇಳ್ತಾರೆ. ಆ ಗಿಡದ ಎಲೆಗಳನ್ನು ತಗೊಂಡು ಬಂದು ಅದನ್ನು ಉಗಿಯಲ್ಲಿ ಬೇಯಿಸಬೇಕು. ಉಗಿಯಲ್ಲಿ ಬೇಯಿಸಿದಾಗ ಅದು ಮೆತ್ತಗಾಗತ್ತೆ. ಮೆತ್ತಗಾದ ನಂತರ ಅದನ್ನು ಹಿಂಡಬೇಕು. ಇಲ್ಲದೆ ಹೋದರೆ ಅದರ ರಸವನ್ನು ಬಿಡೋದಿಲ್ಲ. ಹಾಗಾಗಿ ಈ ರೀತಿ ಉಗಿಯಲ್ಲಿ ಬೇಯಿಸ್ಕೊಂಡು ಅಥವಾ ಡೈರೆಕ್ಟ್ಗೆ ಬೆಂಕಿಗೆ ಹಿಡಿದು ಅದನ್ನು ಬಾಡಿಸ್ಕೊಂಡ್ರೂ ಪರವಾಗಿಲ್ಲ, ಅಥವಾ ಬಾಳೆ ಎಲೆಯ ಒಳಗಡೆ ಅದನ್ನು ಇಟ್ಟು ಬೆಂಕಿ ಮೇಲೆ ಇಟ್ಕೊಂಡ್ರೂ ಕೂಡ ಅದು ಇದಾಗತ್ತೆ. ಒಂದು ವೇಳೆ ಇದೆಲ್ಲ ಮಾಡ್ಕೊಳ್ಳಿಕ್ಕೆ ತಿಳಿದಿಲ್ಲ ಅಂತಾದರೆ ಸ್ವಲ್ಪ ನೀರು ಹಾಕಿ ರುಬ್ಬಬೇಕು. ಅದಕ್ಕೆ ಆದರೆ ಹಾಗೆ ಮಾಡೋದಕ್ಕಿಂತ ಈ ರೀತಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅದನ್ನು ರಸವನ್ನು ಹಿಂಡಿ ಆ ರಸಕ್ಕೆ ಸುಮಾರು ಒಂದು ಅರ್ಧ ಚಮಚ ರಸಕ್ಕೆ ಅರ್ಧ ಚಮಚ ಜೇನುತುಪ್ಪ ಹಾಕಿ 1-2 ಚಿಟಿಕೆಯಷ್ಟು ಹಿಪ್ಪಲಿ ಪುಡಿಯನ್ನು ಹಾಕಿ ಬೆಳಿಗ್ಗೆ ಒಂದು ಸಲ ಸಂಜೆ ಒಂದು ಸಲ 1-2-3 ದಿನ ತೆಗೆದುಕೊಂಡ್ರೆ ಕಫ ಎಲ್ಲ ಕಿತ್ತು ಬರುತ್ತೆ. ಕೆಲವೊಬ್ಬರಿಗೆ ವಾಂತಿ ಕೂಡ ಆಗಬಹುದು. ಇದರಿಂದ ಕೆಮ್ಮು ಕಡಿಮೆ ಆಗುತ್ತೆ, ಕಫನೂ ತುಂಬ ಚೆನ್ನಾಗಿ ಕಡಿಮೆ ಆಗುತ್ತೆ. ಅದರಲ್ಲೂ ಈ ಆಡುಸೋಗೆ ಸೊಪ್ಪು ಅಥವಾ ವಾಸ ಅಂತ ನಾವು ಸಂಸ್ಕೃತದಲ್ಲಿ ಹೇಳ್ತೇವೆ, ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದ್ಭುತವಾದಂಥ ಔಷಧ ದ್ರವ್ಯ ಅದು. ಹಾಗಾಗಿ ನೀವು ಇದನ್ನು ಮನೆಯಲ್ಲಿ ಮಾಡ್ಕೊಳ್ಬೋದು. ಇನ್ನು ಇದು ಆಗೋದಿಲ್ಲ ಅಂತಂದರೆ ಎರಡನೇದು ನಾನು ಹೇಳ್ತಾ ಹೋಗ್ತೇನೆ ಯಾವ್ಯಾವ ದ್ರವ್ಯಗಳು ಬೇಕು, ಎಷ್ಟು ಬೇಕು ಅಂತ. ಆ ದ್ರವ್ಯಗಳನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಮೊದಲನೇದಾಗಿ ಚಕ್ಕೆ ಅಥವಾ ದಾಲ್ಚಿನ್ನಿ ಅಂತ ಹೇಳ್ತೀವಲ್ಲ, ಸಾಂಬಾರುಗಳಿಗೆಲ್ಲ ಬಳಕೆ ಮಾಡ್ತೀವಲ್ಲ, ಸೊ ಆ ಚಕ್ಕೆಯನ್ನು ಸುಮಾರು ಒಂದು 10 ಗ್ರಾಮ್ ತಗೊಳ್ಳಿ. ಏಲಕ್ಕಿ ಒಂದು 20 ಗ್ರಾಮ್ ತಗೊಳ್ಳಿ. ಹಿಪ್ಪಲಿಯನ್ನು 40 ಗ್ರಾಮ್ ತಗೊಳ್ಳಿ. ಕಲ್ಲು ಸಕ್ಕರೆ ಒಂದು 80 ಗ್ರಾಮ್ ಆಗುವಷ್ಟು ತಗೊಳ್ಳಿ. ಇವೆಲ್ಲವನ್ನು ಮಿಕ್ಸ್ ಮಾಡಿ ಫೈನ್ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಇದನ್ನು ದಿನಕ್ಕೆ 3 ಬಾರಿ ಸುಮಾರು ಒಂದು ಅರ್ಧ ಚಮಚದಷ್ಟು, ಸಣ್ಣ ಸ್ಪೂನಲ್ಲಿ ಅರ್ಧ ಚಮಚ ಇಷ್ಟು ಸಾಕಾಗತ್ತೆ, ಅದನ್ನು 3 ಹೊತ್ತು ಅದನ್ನು ಹಾಕಿಕೊಂಡು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕಿ ಆ ಪೇಸ್ಟನ್ನು ತಗೊಳ್ಳೋದ್ರಿಂದ, ಆಹಾರದ ಮೊದಲು ತಗೊಳ್ಳೋದ್ರಿಂದ ಗಂಟಲು ಉರಿ ಇರುವಂಥದ್ದು ಅಥವಾ ಬಾಯಿ ರುಚಿ ಇಲ್ಲ, ಮೂಗಿಗೆ ವಾಸನೆ ಇಲ್ಲ, ಕಫ ಬರ್ತದೆ ಆದರೆ ಕೆಮ್ಮು ಕಡಿಮೆ ಆಗ್ತಾ ಇಲ್ಲ, ಈ ರೀತಿಯ ಬಹುತೇಕ ಈ ಥರ ಸಮಸ್ಯೆಗಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಸುಸ್ತಿರೋರಿಗೂ ಕೂಡ ಇದು ತುಂಬ ಅನುಕೂಲ ಆಗುತ್ತೆ. ಬಾಯಿ ರುಚಿಯನ್ನು ಹೆಚ್ಚು ಮಾಡುತ್ತೆ, ಊಟದಲ್ಲಿ ಆಸಕ್ತಿಯನ್ನು ಹೆಚ್ಚು ಮಾಡುತ್ತೆ. ನೀವು ಜ್ವರವನ್ನು ಮುಗಿಸ್ಕೊಂಡು ಆ ಸುಸ್ತಿನಿಂದ ಮೇಲೆ ಹೇಳ್ತಾ ಇದ್ದೀರಲ್ಲ, ಸೊ ಇಂಥ ಸಂದರ್ಭದಲ್ಲಿ ತುಂಬ ಅನುಕೂಲ ಆಗುತ್ತೆ. ತುಂಬ ಕಫ ಕೆಮ್ಮು ಇಲ್ಲ ಅಂದರೂ ಕೂಡ ಇದನ್ನು ತಗೊಳ್ಬೋದು, ಯಾಕೆಂದರೆ ಇದರಿಂದ ಡೈಜೆಷನ್ ಪವರ್ ಕೂಡ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಇದನ್ನು ಬಹುತೇಕ ಎಲ್ಲರೂ ಮಾಡ್ಕೊಳ್ಬೋದು. ಮತ್ತು ಈ ಪುಡಿಯನ್ನು ಮಾಡಿ ಇಟ್ಟುಕೊಂಡ್ರೆ ಯಾವಾಗ ಕಫ ಕೆಮ್ಮು ಇದ್ದರೂ ಕೂಡ ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಇದರ ಹೊರತಾಗಿ ಕಫ ಕೆಮ್ಮಿನ ಸಮಸ್ಯೆಗಳನ್ನು ಗುಣ ಮಾಡಲಿಕ್ಕೆ ಆಯುರ್ವೇದದಲ್ಲಿ ತುಂಬ ರೀತಿಯ ಔಷಧಗಳಿವೆ. ಈ ಥರದ ಒಂದು ಚಿಕ್ಕ ಪುಟ್ಟ ಚೂರ್ಣಗಳಿಂದ ಹಿಡಿದು ರಸೌಷಧಿಗಳು ಅಂತ ನಾವು ಹೇಳ್ತೇವೆ, ಅಂದರೆ ಹರ್ಬೋ ಮಿನರಲ್ ಮೆಡಿಸಿನ್ಸ್, ಅಲ್ಲಿಯವರೆಗೆ ಹಲವಾರು ರೀತಿಯ ಔಷಧಿಗಳಿವೆ. ಅವುಗಳನ್ನು ನಿಮ್ಮನ್ನು ಎಕ್ಸಾಮಿನ್ ಮಾಡಿ ನಿಮ್ಮ ಆಯುರ್ವೇದಿಕ್ ಡಾಕ್ಟ್ರು ಕೊಡ್ತಾರೆ. ಅಂಥವುಗಳನ್ನು ಸೇವನೆ ಮಾಡಿಕೊಂಡ್ರೆ ತುಂಬ ಸುಲಭವಾಗಿ ಕಫದ ಕೆಮ್ಮಿನ ಸಮಸ್ಯೆಯಿಂದ ಹೊರಬರ್ಬೋದು. ನಿಮ್ಮವ್ರ ಜೊತೆಗೆ ವಿಡಿಯೋವನ್ನು ಹಂಚಿಕೊಂಡ್ರೆ ಅವರಿಗೂ ಹೆಲ್ಪ್ ಆಗ್ಬೋದು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಶೇಷ ವಿಷಯಕ್ಕೆ ಸಿಗ್ತೇನೆ. ಧನ್ಯವಾದ.